ले लो टीवी। अंदर भी है सभी। अभी सुबह निकाल के, हाँ अभी सुबह निकाल के सभी भीगा, पूरा भर गया था इधर। अभी किचन भरा है ये भी ना। सर्वे ने रोड कटकाने लगा रहा है। बंदे फटा उड़ी पूरा आता है। नहीं क्या तो नहीं सीखता ಹಂಗೆ ಕ್ಲೀನ್ ಮಾಡಿಸಿ ಮಕ್ಕಳಿಗೆ ಬಂದಾಗ ಇಸ್ಕೊಂಡು ಹೋಗೋದು ಅವೆಲ್ಲ ಮಾಡ್ತಾರೆ. ಅದು ಮಾಡೋದಕ್ಕೆ ಸದ್ರ ಮಾಡ್ತಾರೆ ಬಿಡು ಅಷ್ಟೇ ಸಾಕು. ಮನೆ ಒಳಗಡೆ ಹೋಗಕ್ ಯಾವಾಗ್ಲೂ ಹಿಂಗೆ ಯಾರು ಮಾಡೋರಿಲ್ಲ. ಏನೋ ನಾ ಫೋನ್ ಅಷ್ಟೇ ಸಾರ ಸತಿ ಮಾಡೋದು ಅದೇ ಪದೇ ಪದೇ ಹೇಳ ಸಾಧಲ್ಲ ಸಿ ಮಕ್ಕಳ. ಒಂದ್ಸತಿ ಚೆನ್ನಾಗಿ ಎರಡ್ ಸತಿ ಚೆನ್ನ ಅಷ್ಟೋಗು ತಕೊಳ್ರಿ ಒಳಗಡೆ.
ಬಿಜೆಡಿದು ಸುಮಾರು ಎಷ್ಟು ಸರಿ ಕಂಪ್ಲೇಂಟ್ ಮಾಡಿದೀನಿ, ಈಗ ಬರ್ತಾ ಇದ್ದೀನಿ ಈಗ ಬರ್ತಾ ಇದ್ದೀನಿ ಅಂತಾರೆ. ಬಂದಿದ ಮೇಲೆ ಸುಮ್ಮನೆ ಬರ್ತಾರೆ, ಬಿಜೆಡಿ ಗಾಡಿ ತೊಗೊಂಡು ಬರ್ತಾರೆ, ಒಂಚೂರು ಇದು ಎಳ್ಬಿಟ್ಟು ಹೊರಟೋಗ್ತಾ ಇರ್ತಾರೆ. ಹೇಳಿ, ಈಗ ಈ ಲೈನ್ ಕೂಕೊಂಡ್ಬಿಟ್ಟೈತೆ, ಎಲ್ಲರ ಮನೆಗೂ ನೀರು ನುಗ್ತಾ ಐತೆ. ಇದು ಈ ಲೈನು ಬದಲಾಯಿಸಿ ಅಂತ ಎಷ್ಟು ಸರಿ ಕಂಪ್ಲೇಂಟ್ ಮಾಡಿದ್ದೀನಿ ನಾನು. ಕಂಪ್ಲೇಂಟ್ ಮಾಡಿದ ಮೇಲೆ ಈಗ ಬರ್ತಾ ಇದ್ದೀನಿ, ನಂದು ಕೋಟ ಇಲ್ಲ, ಈಗ ಶ್ಯಾಂಕ್ಷನ್ ಆಗೈತೆ ಅಂತ ಹೇಳ್ತಾ ಇರ್ತಾರೆ. ಒಂದು ಚೂರು ಮುಂದಕ್ಕೆ ಹೋಗಲ್ಲ. ಒಂದು ಅಲ್ಲಿ ಸುಮಾರು ಒಂದು 15 ದಿವಸ ಆಯ್ತಾನಪ್ಪ, ಯಾರು ಒಂದು ಚರಂಡಿ ಕ್ಲೀನ್ ಮಾಡೋರಾಗ್ಲಿ, ಒಂದು ಗಿಡ ಕದ್ರಸಾರಾಗ್ಲಿ ಬರಲ್ಲ. ಆ ಬೇರೆ ಹೋಗ್ಬಿಟ್ರೆ ಅವುಗಳು ಜಾಸ್ತಿ ಕಾಟಗಳು ನೋಡ್ರಿ. ಮಕ್ಳು ಮರಿ ಓಡಾಡ್ತಾರೆ, ಗಿಡಗಳ ಬೆಳೆದಿದ್ದಾವೆ. ಜೊತೆಗೆ ಇದು ಸಿಸಿ ರೋಡ್ ಮಾಡ್ರಿ ಅಂತ ಪ್ರತಿ ಸರಿ ಪಾಪ ಇಲ್ಲಿ ಬಂದಿರೋರೆಲ್ಲ ಹೇಳಿದ್ರೆ ಯಾರು ಇದಕ್ಕೆ ತಲೆ ಹಾಕೋಂತ ಇಲ್ಲ. ಯಾವಾಗ ಎಲೆಕ್ಷನ್ ಇದಾಗ ಬರ್ತಾರೆ, ಅವ್ರಿಗೆ ಏನ್ ಬೇಕೋ ಕೊಡ್ತಾರೆ, ಒಂದು 500 ಸಾವಿರನ ಅವಾಗ ಅವ್ರು ಕಣ್ಣೀರು ಓಡಿಸ್ತಾರೆ, ನಾವು ಇದ್ದೀಕೋಣಮ್ಮ ಅಂತಾರೆ. ಯಾವನು ಬರ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಯಾರಾದ್ರೂ ಓಟ್ ಕೇಳಕ್ ಬಂದ್ರೆ ಮಾನ ಮರ್ಯಾದಿದ್ರು ಮಾತ್ರ ಬೇರೆಗೆ ಬನ್ನಿ. ಯಾಕೆಂದ್ರೆ ನಿಮ್ಮ ಮನೆಗೆ ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲ ಇರ್ತಾರಲ್ವಾ, ಅವ್ರ ಬಗ್ಗೆ ಯೋಚನೆ ಮಾಡಿ. ನಾಳೆ ದಿವಸ ಓಟಾಗಿ ಗೆದ್ಕೊಂಡೆ ಮನೆಗಿರೋದೆಲ್ಲ ಮುಖ್ಯ. ಅವ್ರು 3 ಗಂಟೆ ರಾತ್ರಿ ಕುಂತವ್ರ ಎದ್ದವ್ರ ಮಲಿಕೊಂಡವ್ರ ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಮಾನ ಮರ್ಯಾದಿದ್ರೆ ಬಂದು ಫಸ್ಟ್ ಇದನ್ನೆಲ್ಲ ಕ್ಲಿಯರ್ ಮಾಡಿಸಿ. ಮಾನ ಮರ್ಯಾದಿದ್ರೆ ಯಾವ ನೀವೇರೇ ಕಲೆ ಹಾಕೋಬಿಡಿ, ಸ್ವಂತ ದುಡ್ಡು ಖರ್ಚಿಂದ ಮಾಡ್ತೀವಿ, ಇಲ್ಲ ನಾವು ಸಂಘಟನೆರಿದ್ದೀವಿ, ನಿಂತ್ಕೊಂಡು ನಾವು ಏನು ಬೇಕಾದ್ರೂ ಮಾಡ್ತೀವಿ. ಆ ತಾಕತ್ತಿಲ್ಲ ಅಂತಂದ್ರೆ ಮನೆಗೆ ಹೋಗ್ರಿ, ಸುಮ್ಮನೆ ಬಂದ್ಬಿಟ್ಟು ಎಲೆಕ್ಷನ್ ದಿವಸ ನೀವು ಐಡಿ ಕಾರ್ಡ್ ತೋರಿಸ್ಬಿಟ್ಟು ಒಂದು ವೋಟ್ ಹಾಕೊಂಬನ್ನೋದು ಮಾನ ಮರ್ಯಾದಿ ಇರ್ಬೇಕಂದ್ರಿ ನೀವು ರೀ. ಅದು ಕ್ಲೀನಾಗೆ ನಿಮಗೆ ಮಾನ ಮರ್ಯಾದೆ ಇದ್ರೆ ಮಧ್ಯದೊಳಗೆ ಏನೈತೆ ಕ್ಲಿಯರ್ ಮಾಡಿ ಜನಗಳಿಗೆ ಅನುಕೂಲ ಮಾಡ್ಕೊಂಡು.
ಮನೆ ಪೂರ್ತಿ ನುಗ್ಗದವ್ರ ಮನೆಗೆ ನೀರು ಹೆಂಗೆ ಬರ್ತಾರೆ ಈಚೆ ನೀರ ಹಿಂಗ ಹಾಕು ಎತ್ತಿ ಹಾಕು ಮನೆ ಯಾರು లైఫ్ రొటీన్ అయింది మూడో పెళ్లి అయితే మోక్షం ఉంటదని మూడో పెళ్లి షాడో కూడా జరగకుండా రాణించాడు ఇక రుచి మరిగిన కోడి పొందు ఇళ్ళకి కూర్చున్నట్టుగా నాలుగో పెళ్లి చేసుకుని నాకేం తక్కువ అనుకున్నాడు ఇక లగ్గాన్ని కూడా ఉద్యమం లెక్క మార్చి ఐదో పెళ్లి చేసుకుని అందరికి మీరే నా పంచ ప్రాణాలని ఒకరికి తెలియకుండా ఒకరికి ఆవిడ మావిడ టైపు కవరేజ్ చేసిండు ఇక ఐదో పెళ్లి తోటి అనుకున్నంత సాటిస్ఫాక్షన్ రాలేదని ఆరో పెళ్లి కోసం అయ్యగారు ఈ దొరగారు కర్ణాటక సతీష్ బాబు అని గట్టిబాబు అని పేరు పెడితే యాక్ట్ ఉండేదేమో గుంటూరు జిల్లా కోటూరు మండలం అన్నపూరు అని ఊరు అయ్యగారు ఏం చేస్తారని అంటే అమెరికాలో సాఫ్ట్వేర్ నౌకర్ ఎలా పెడుతున్నారు ಅಲ್ಲ ಮನೆಗೆ ಫುಲ್ಲು ಮುಗಿಸ್ಕೊಳ್ಳೋದು.